दिए वसुंधरा। ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆ ಬಾರದು, ಹಿಂದೆಗಿರಲಿಲ್ಲ, ಶೃಂಗಾರಕ್ಕೆ ತಡೆಗಟ್ಟಿರುವುದು, ತಡೆಗಟ್ಟಲೇಕೆ? ಆ ನನ್ನ ಸಹೋದರಿಯಾದ ರೋಹಿಣಿಯ ನೆನೆ ನೆನೆದು ನೆನೆದರ ಕಿರಿಯ ಪತ್ನಿರಲ್ಲಿ ಪಾತಕವು ಪಡೆಗಟ್ಟಿರುವುದು ಕಷ್ಟವೋ ಆ ಚಂದ್ರಮನಿಗೆ? ಪ್ರಿಯ, ಹೀಗೆ ಬನ್ನಿ, ಚಂದ್ರಮನಂತೆ ಚಲಿಸಿ ಬರುತ್ತಿದ್ದ ಆ ಮುಂಬೆಳಕು, ಆ ಬೆಳಕಿನ ಭಾಗ್ಯವೇ ದಾಮಾದ ಭಾಗ್ಯ, ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಶುಭವಾಗಲಿ ದಂಪತಿಗಳಿಗೆ. ಮಗಳೇ ಪದ್ಮ, ಸರ್ಪಳವಾಗಿ ಏಕಿರುವೆ? ಒಂದು ಮುಗುಳು ಸ್ವಪ್ನವನ್ನು ಕಂಡನಂತೆ ನಿಮ್ಮ ಮಗಳು.
ಅಳಲೇಕೆ ಅಗತ್ತೆ ಅದು ನೈತ್ಯ ಭಾವದ ಸುದ್ದಿ ಸಪ್ತ ಕನ್ನಡ ಬೀಡು ಕಳಗೊಂದನಿಂದ ಸಸಿಕಿರಣ ಏನಾಗಾಯ್ತು ಎನ್ನ ಸಾಪ. ಹಾಗಾದ್ರೆ ರೋಹಿಣಿಯ ಅಗತಿ ಏನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿಲ್ಲವೇ, ಇನ್ನುಳಿದ ತಂಗಿಯರು? ಸಹೋದರಿಯರ ದ್ರೋಹ, ರೋಹಿಣಿಯ ಮೋಹ, ಎರಡು ಎಡ ಮಾಡಿ ತಿನ್ನಿಸಿತ್ತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ ದಕ್ಷಪತಿ? ಕ್ಷಮೆ ಕ್ಷಮೆ ಕ್ಷಮೆ. ಮೇಲಗಿರಿ ತಲಕಿರಳಕ್ಕಾಗಿ ಉರುಳಿದರು, ಸಪ್ತ ಸಾಗರಗಳು ಇಂದು ಬತ್ತಿದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ದಕ್ಷ ದಕ್ಷ ಎಂದು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮೋಹಿತ ಕ್ರಾಂಸೆಯನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀವು ಕ್ಷೇಮದಿಂದ ಇರುವರೆ. ಕ್ಷೇಮವಾಗಿರುವೆನು ದಕ್ಷಪತಿ, ಆಶೀರ್ವಾದದಿಂದ ಸುಕ್ಷೇಮ. ಮಗಳೇ ಪದ್ಮ, ನಾನು ಇನ್ನು ಹೋಗಿ ಬರಲೆ. ಪಡಗಟ್ಟಲೆ ಅಣ್ಣ ಪಿತನ ಆಶೀರ್ವಾದಕ್ಕೆ. ಶುಭವಾಗಲಿ ದಂಪತಿ.
ಸತ ಬೀಸಿದ ಸುಮ ಬಾಣ ಎದೆಯೊಳೆ ತನನ ನರತಿಗಾನ ಮನ್ಮತ ಬೀಸಿದ ಸುಮ ಬಾಣ ಎದೆಯಲ್ಲಿ ತನನ ನರತಿಗಾನ ನಮ್ಮ ಈ ಸಂಗಮಕ್ಕೆ ಆಸದ್ದೆ ಸೋಪಾನ ಹೃದಯ ರಾಣಿಯ ಹಾಡಿ ನಿಂತಲೇ
ದಕ್ಷದೇವನಿಗೆ ಕರುಣೆ ಇಲ್ಲದಂತಾಯಿತು. ಪತಿಯಾದ ಚಂದ್ರಮನಿಗೆ ಶಾಪವೆನಿಸಿತು. ಸೊತೇರೆ ಬೇಡಿಕೆಗಳನ್ನೇ ನಿರಾಕರಿಸಿಬಿಟ್ಟರು. ಅವರೆಲ್ಲ ಈ ಚಂದ್ರಲೋಕದಲ್ಲಿ ವನಿತಾ ಬಯಲಿನ ಬಾರು
ಗ್ರಹ ರಾಶಿಗಳಿಗೆ ತಾರೆಯಾಗಿ ಖಗೋಳ ಚಕ್ರವರ್ತಿಯಾಗಿ ಶಿರೋ ನಿಶಾ ರಕ್ಷಿರಿಯ ಶಿರೋಭೂಷಣನಾಗಿ ನಿಶಾಪತಿಯಂತ ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯದ ನಕ್ಷತ್ರ ಮಂಡಲದ ರಾಣಿ ಆರೋಹಿಣ ಸತ್ಯ ಆರೋಹಿಣ ಸತ್ಯ ಅಮೋಘವಾದ ಪ್ರೇಮದಿಂದ ನನಗೆ ಅಮಂಗಳ ಅಮಂಗಳ ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡ ಪೂಜ್ಯ ದೇವನಾದ ಆರೋಹಿಣ ಪಿತ ದಕ್ಷ ದೇವನಿಂದ ನನಗೆ ಅಮಂಗಳ ಅಮಂಗಳ ಆ ನಿಮ್ಮ ಅಮಂಗಳಕ್ಕೆ ನನ್ನ ಪಿತನಲ್ಲ ಸ್ವಾಮಿ ಕಾರಣ ಆ ಮಂಗಳ ದೋಷವನ್ನು ತಲೆ ಮೇಲೆ ಹೊತ್ತು ಮೆರೆದಿರ ದೌರ್ಭಾಗ್ಯಳು ನಾನು ಸ್ವಾಮಿ ನಾನು ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನ ಏಕೆ ನಿಮಗೆ ಕಣ್ಣಿಲ್ಲವೇ ಕಣ್ಣು ಕಣ್ಣು ಕಣ್ಣಿನ ಕಾಂತಿಯನ್ನು ಅಪರಿಚಿತನ ರೋಹಿಣಾಪಿತ ದಕ್ಷದೇವ ಸುರಂಗದಿಂದ ಹೊರಹೊಮ್ಮುವ ಅಗ್ನಿ ಜ್ವಾಲೆಯಂತೆ ನಿಡಿ ನೋಟದಿಂದ ನೋಡುತ್ತಿದ್ದ ನಿಮಗಾಗಿದ್ದೆ ದುರ್ದೋಷ ನನ್ನಿತ್ತ ಕವಿ ಕವಿದು ಕತ್ತಲೆ ಕವಿ ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು ಅದೇ ಅದೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ ಅದಿರಲಿ ಅದಿರಲಿ ನೀನಾ ನನಗಾಗಿ ಮರುಗುತ್ತಿರುವ ಪೈಶಾಚವೋ ಅಥವಾ ಧೂಮ ದೇವಿಯೋ ಪತಿಯ ದಿನಚರಣೆ ಬೆಳಕಿನಲ್ಲಿ ಉದ್ಭವಿಸಿದ ಧೂಮದೇವಿ ಈ ಚಂದ್ರಮನ ಧರ್ಮ ಪತ್ನಿ ರೋಹಿಣಿಯೇ ನಾನು ಸ್ವಾಮಿ ರೋಹಿಣ ರೋಹಿಣ ಚಂದ್ರಮ ರಂಭಾದಿ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ ಸುರಗಂಧರ್ವರ ಪವಿತ್ರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವಗುರುವಾದ ಅಂಗೀರಸನ ಸ್ವಸ್ತಿ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ರೋಹಿಣ ಈ ಪರಿಭವ ನನಗೇಕೆ ರೋಹಿಣ ಈ ಪರಿಭವ ಇದಕ್ಕೆಲ್ಲ ಕಾರಣ ನಾನೇ ಹುಟ್ಟುವಾಗ ಬೀರಿ ನನಗೇಕೆ ಇಂತಹ ಸುಂದರವಾದ ರೂಪವನ್ನು ಕೊಟ್ಟನೋ ನಾ ಬೀರಿಕೊಂಡೆ ನನ್ನಲ್ಲಿನ ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಯಿತು ಸ್ವಾಮಿ ಪ್ರೇಮ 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 ಆಳು ಪ್ರೇಮವೇ ಬಂದ ಬದಲಾವಣೆಗಳನ್ನು ಹಿಂಬುಗೊಳಿಸಿ ದುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಯಾಗಿ ಮಾಡುವುದೇ ಆಳು ಪ್ರೇಮ ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತ ಹಂದಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಹಾಳು ಪ್ರೇಮ ಸೌಗಂಧ ಸೌರಭ್ಯದಿಂದ ಮನ್ಮಥನ ಹೊಳೆಯುವ ರೂಪನ್ನು ವಿಕಾರಗೊಳಿಸುವುದೇ ಈ ಹಾಳು ಪ್ರೇಮ ರೋಹಿಣ ಹಾಳು ಪ್ರೇಮ ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ ಇಲ್ಲ ಇಲ್ಲ ರೋಹಿಣ ಇಲ್ಲ ನಾನಿನ್ನ ಪ್ರೇಮನಾಥನಲ್ಲ ಹಾಗಾದ್ರೆ ಮತ್ತಾರು ನಾನೋರ್ವ ನಾನೋರ್ವ ನಾಥರೋಣ ಇಲ್ಲ ಸ್ವಾಮಿ ನಿಮ್ಮ ನಾಥರಲ್ಲ ಹಣವಂತರಿಗುಂಟು ದಾಂಪತ್ಯದ ಪ್ರೇಮ ಪ್ರಾಣಿಗಳಿಗುಂಟು ಬಾಂಧವ್ಯದ ಪ್ರೇಮ ಹಸಿರು ರಂಬೆಳಿಗುಂಟು ವೃಕ್ಷಗಳ ಪ್ರೇಮ ಸೂರ್ಯನಿಗುಂಟು ಕಮಲಗಳ ಪ್ರೇಮ ನಮಗಿಲ್ಲವೇ ಸ್ವಾಮಿ ದಾಂಪತ್ಯದ ಪ್ರೇಮ ಮರುಗೊಳಿಸಬೇಡ ಪ್ರೇಮವನ್ನು ಜ್ಞಾಪಕಕ್ಕೆ ಪ್ರೇಮವೆಂದ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ ದಾರಿಯನ್ನು ಬಿಡು ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರೀ ಸುರಗಂಧ ಕೋಟಿಗಳು
ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣು ಗೂಡುವುದೇ ಆರು ಜನ್ಮ. ಚಂದ್ರಮ್ಮ, ನಿನ್ನ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರು ಮಂಜುಗಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಟ್ರ ಪಕ್ಷಿಯಂತೆಯೂ ಆ ಶಾಣವನ್ನು ತಿಂದ ಮೂಷಕನಂತೆಯೂ ಅವರ ಯೌವನವೂ ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಆ ಜೀವಿಗಳ ಬಾಳು ದಸಗೆಟ್ಟು ಹಂಬಲಿಸಿ ಬಯಲನ್ನು ನೋಡಿ ಬಗಳುವ ನಾಯ ಬಾಳು ಚೆಲುವೆ ಎಂದು ಹೆಸರಾಂತ ಮಾನಿನಿಯ ಶರೀರ ಮಾಂಸ ಖಂಡೆಗಳ ಮನೆಯಾಗಿದೆ. ಮಾನಿನಿಯ ಕುಜಗಳು ಮಾತ್ರವಾದ ಮರಳುಗಾಡಿನ ಅಗ್ನಿ ಕೆಂಡವಾಗಿರುವ ಇಡಿ ಕೇಶು ರಾಶಿ ಯಮನ ಪಾಶವೆಂದರಿಯದೆ ಬಾಳುವ ಜೀವಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯ ಬಾಳಿನಂತಾಗುವುದು ರೋಹಿಣ ಬಾಳಿನಂತಾಗುವುದು. ನಿರಾಕರಿಸಬೇಡ ಪ್ರೇಮನಾಥ, ಮಮತೆಯಿಂದ ನೀ ನೋಡು. ಸೆರೆಗುಟ್ಟಿ ಬೇಡುವೆನು ಸೆರೆಗಿನ ಮನೆಯಲ್ಲಿ ಆ ನಿನ್ನ ಪ್ರೇಮವಲ್ಲ. ಸೆರೆಗಿನ ಮನೆಯಲ್ಲ ನಿನ್ನದು, ಅದೊಂದು ಪ್ರೇಮದೇವಿಯ ಮೃತ್ಯುದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ಭಾರಿಯನ್ನು ಬಿಡು, ನನ್ನ ಪ್ರೇಮ ಪೂಜಿತನಾದ ಆ ಪರಮೇಶ್ವರನೊಬ್ಬನೇ ನನ್ನ ಶಾಂತಿಯ ಮಮದೇವ. ದಾರಿಯನ್ನು ಬಿಡು, ದಾರಿಯನ್ನು ಬಿಡು ರಾಯಣ, ದಾರಿಯನ್ನು ಬಿಡು. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ ಬಲವಿನ ಮಾತುಗಳಿಂದ ಮನವನ್ನು ಅರಳಿಸಿದೆ ಬಲವಿನ ಸೆರೆಯಿಂದ ನನ್ನ ಆಗೇ ಬಂದಿದೆ.
ನಿನಗೆ ಮಂಗಳವಾಗಲಿ ನೆಲದೇವಿ. ನಲ್ಲ ದೇವಿ ನೋಡಿದೆಯ, ನಲಿದಾಡಿ ನೆನೆಸುತ್ತಿರುವುದ ನಲ್ಲ ಹಂಸಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ. ದೇವ, ಪತಿಯ ಭಾಗ್ಯವನ್ನು ಅನುಭವಿಸುವ ರಾಜಹಂಸಿನಿಯ ಭಾಗ್ಯವೇ ಭಾಗ್ಯ. ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರವಾದ ತಾವರೆಗಳ ತಂಪಾದ ಬಂಡನ ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ದೇವ, ಓಂಕಾರನಾದ ಭಕ್ತಿಯಿಂದಲೇ ನೀ ಅಮರದೇವನಾದಿ. ನಿಮ್ಮನ್ನು ಭಜಿಸಿದ ಭಕ್ತಿಯಿಂದಲೇ ನಾನು ಅಮರದೇವಿಯಾಗಿ ಹೋದೆ. ಮೆಚ್ಚಿದಿನ ಮನಸಾರ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರಾದಿತ ಸಾವಿಮುಖದಿಂದ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ ಎರಡು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ, ಭಯಂಕರದಿಂದ ರಂಜಿಸುತ್ತಿರುವ ಗಂಗಾ ಪ್ರವಾಹದಂತೆ, ತನ್ನೆರಡು ಸೊಂಡಿಲುಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರಹನಿಗಳನ್ನು ಮೇಲಕ್ಕೆ ಸಿಗುತ್ತಿರುವ ಆ ನೀರಹನಿಗಳನ್ನು ನೋಡು. ದೇವ, ಆ ಮಾನಸ ಸರೋವರವು ನನ್ನ ಪಿತಿನ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿರುವುದು. ಅದಿರಲಿ ದೇವ, ಈ ದಿನ ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಸತಿ, ನಿನ್ನ ನಚ್ಚು ಮೆಚ್ಚಿನ ಭಕ್ತಿಯಾಗಿ ಧರಿಸಿರುವ ಇದೊಂದು ರೂಪ. ಬಂದಿತಲ್ಲವೇ ಭಾಗ್ಯ, ನೀನಲ್ಲವೇ ದೇವ. ಆದಿಪುರುಷನಾಗಿ ಅನಂತ ಜೀವಕೋಟಿಗಳಲ್ಲಿ ಹೊಕ್ಕಿ ಅನಂತ ರೂಪಾಗಿ ಮೆರೆಯುತ್ತಿರುವ ಮನೆಯಲ್ಲೇನು ಕಂಡವರಾರು? ನೀ ಕಾಣಲಿಲ್ಲವೇ ಪರಮೇಶ್ವರಿ. ಅಂದಿನ ದಿವಸ ಬಹು ವೈಭವದಿಂದ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಕ್ತಿಯಿಂದ ಭಜಿಸಲು ನಾನಂತ ನಿನಗೊಂದು ರೂಪ ನಿನ್ನ ಪ್ರೇಮಕ್ಕಾಗಿ. ದೇವ, ಹಾಗಾದರೆ ನಿಮ್ಮ ನಿಜರೂಪವನ್ನು ಕಾಣುವ ಬಗೆ ಹೇಗೆ? ಭಕ್ತಿಯಿಂದಲ್ಲದೆ ಕಾಣಬಾರದ ಏನನ್ನು ನಿಜ ರೂಪ? ಭಕ್ತಿಯಿಂದ ಭಜಿಸಿದಾತನೇ ಕೈಲಾಸವಾಸ ರಾಜೇಶ್ವರಿ. ಕೇಳು.
ದೀಪ ಕೌರಿ ಬಾಸುರೆ ಚೌರಿ ಸೋದರಿ ಕಂಡು ನೋಡೈ ಗೌರಿ ರಮ
ಮಣಿ ಗುಣಯುತ ಸರಳ ರಾಜೀಪ ಗೌರಿ ಮಾತುರೆ ಗೌರಿ ಸೋದರಿ ನೀಲ ರಾಜೀಪ ಗೌರಿ ಮಾತುರೆ ಗೌರಿ ಸೋದರಿ ಗೌರಿ ಸೋದರಿ ಗೌರಿ ಸೋದರಿ ಶಾಂಭವಿ ತತ್ವಸರ ಚೆಲ್ಲುವುದ ಕಿರಣಗಳಂತೆ ತಲಿಸಿ ಬರುತ್ತಿರುವ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿದೆ. ದೇವ ಬೆಂಗಿದ್ರೆ ನಾಗದಿದ್ದರೆ ಬನ್ನೆಟ್ಟು ಬೆರೆತಿತ್ತ ಬಿಸಿಲು, ವೆಂಗದ್ರೆ ನಾಗದಿದ್ದರೆ ಬರುತ್ತಿತ್ತು ಬೆಳದಿಂಗಳು. ಅವೆರಡಲ್ಲದಿದ್ದರೂ ಅವ ನನ್ನ ಸಹೋದರ ಶೌರಿ. ನಿಶ್ಚಯ ಶೌರ್ಯ ಸುದರ್ಶನವೆಂದು ರಥದ ಬಂಡೆಯ ಮೇಲೆ ತನ್ನ ಸಾಚಿರ ಕಿರಣಗಳು ಚೆಲ್ಲುತ್ತ ಅದೆಷ್ಟು ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದು. ದೇವ ಆತನು ಎಷ್ಟೇ ಆದರೂ ಗೌರಿಯ ಸಹೋದರಲ್ಲವೇ. ಶೌರ್ಯನ್ನು ಬಣ್ಣಿಸಲು ನೀನಲ್ಲವೇ ಶೌರ್ಯ ಸಹೋದರಿ. ಬಾ, ಆ ನಿನ್ನ ಸಹೋದರನ ಬರುವಿಕೆ ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಮಹಾದೇವನ ಕರುಣಾ ಕಾಂತಿಯ ಇದೇನು ಬಹಳ ಸಂಭ್ರಮದಿಂದ ಕೈಲಾಸಕ್ಕೆ ಬಂದಿರುವೆ, ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಿ. ಏನಮ್ಮ ಸಹೋದರಿ, ಕಗ್ಗಲ್ಲಿನಂತೆ ಕಠಿಣವಾದ ಈ ಕಲ್ಲನ್ನು ಪೀಠವೆಂದು ಉಳ್ಳರಿಸುವೆಯ? ನಾನೇನು ಮಾಡಲಿ ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಯಾವಾಗಲೂ ಸಿರಿ ಸಂಪತ್ತುಗಳನ್ನೇ ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ಸುಖದಿಂದ ಕಾಲ ಕಳೆಯುತ್ತಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿರಿಸಿ ಮನ ಬಂದಂತೆ ಭಕ್ತರನ್ನೇ ಹುಡುಕಿಕೊಂಡು ಹೋಗೋ ಕಾರ್ಯದಲ್ಲಿ ನಿರತರಾಗಿ ಬಿಟ್ಟಿದ್ದಾರೆ. ಹೇಳು ಸತಿ ಹೇಳು, ಇನ್ನೇನು ಹೇಳಬೇಕೋ ಎಲ್ಲವನ್ನೂ ಹೇಳಿಬಿಡು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ದೇವ, ಒಡಹುಟ್ಟಿದ ಬಾಂಧವ್ಯವು ರಕ್ತ ಸಂಬಂಧದಿಂದ ತುಂಬಿದೆ. ಒಂದು ರಕ್ತವು ಎರಡು ದೇಹಗಳಲ್ಲಿ ಸಂಚಾರ ಮಾಡುವಾಗ ತಾವೇಕೆ ವರ್ಣಿಸಬೇಕು? ಹಾಗಲ್ಲ ಸುದೇವಿ, ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಕೂಡಿ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನೇ ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತ ಪ್ರಾಯ, ಇನ್ನು ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಪಂಚ ವರ್ಷಗಳಿಂದ ನಿರ್ಮಿಸಿರುವ ತನ್ನ ಪತಿಯ ಮಂದಿರಕ್ಕಿಂತಲೂ ತಂದೆಯ ಮನೆಯೇ ಮೇಲಿಂದ ಹೊಗಳುವರು, ಅಲ್ಲವೇ ಸತಿ? ದೇವ, ಅದೊಂದು ಸ್ತ್ರೀಯರ ನೈಜವಾದ ತಂದೆಯ ಮನೆಯ ಸೌಭಾಗ್ಯವಲ್ಲವೇ ಇಬ್ಬರೇ? ಯಾವ ಭಾಗ್ಯವಾದರೂ ಭಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರವಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಸುಮಂಗಲಿಯು. ಹೇಳಿದೀಯ ಸತಿ ನಿನ್ನ ಸಹೋದರನ ಮಾತನ್ನು. ನನ್ನ ಮಾತು ನನ್ನ ಭಾಗ್ಯ,
ನಮ್ಮೀರುವರ ಭಾಗ್ಯವೇನೋ ಭೂತೇಶ್ವರ ನಿನ್ನ ಮನೆಯೇ ಮನೆ ನಿನ್ನ ನೋಟವೇ ನೋಟ ನಿನ್ನ ನೋಟವೇ ನೋಟ ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲುಗೆ ಮಾತಾಗಿರುವುದು ಅದರಲ್ಲಿ ಶಿರಸೇನ ನಿನ್ನ ಬರುವಿಕೆಯನ್ನು ನೋಡಿದರೆ ಯಾವುದೋ ಕಾರ್ಯಗೌರವವನ್ನು ಸೂಚಿಸುತ್ತದೆ ಆದರೂ ನಿನ್ನ ನೋಡಿದಾಯಿತು ದಕ್ಷಸುಧೆಯರ ವಿವಾಹ ಮಂಟಪದಲ್ಲಿ ನೋಡಿದ ಆರಾಭ್ಯ ಆ ಬ್ರಹ್ಮದೇವನು ಇತ್ತ ಬಾರಲೇ ಇಲ್ಲವಲ್ಲ ಅತ್ತ ನೋಡು ಜಗದೀಶ್ವರ Thank you.
ಪರಮೇಶ್ವರ ಈಶ್ವರ ಜಗದೀಶ್ವರ ಈ ಕಳಾಹೀನನಾದ ಚಂದ್ರಮ ಕೈ ಬಿಡದೆ ಕಾಪಾಡು ತಂದೆ ಕಾಪಾಡು ಶಾಂತನಾಗು ಚಂದ್ರಮ್ಮ ಶಾಂತನಾಗು ಶಾಂತಿ ಶಾಂತಿ ಎಲ್ಲಿಂದ ಬಂತು ನನಗೆ ಶಾಂತಿ ಚಂದ್ರಮ್ಮ ಕೈಲಾಸ ಈಗಲೀಗ ಶಾಂತವಾಯಿತು ಕಮ್ಮಾನ ಕಬ್ಬಿಣದ ಉರಿ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಉದರ ಈಗಲೀಗ ಪರಮೇಶ್ವರನ ಪಾದಸ್ಪರ್ಶದಿಂದ ಶಾಂತವಾಯಿತು ಶಾಂತವಾಯಿತು ಚಂದ್ರಮ್ಮ ನಿನಗಾಯಿತೇ ಈ ಪರಿಭವ ಯಾರಿಂದ ನಡೆಯಿತು ಇದೊಂದು ತಾನಾಗಿಯೇ ಸಂಭವಿಸಿದ ದಕ್ಷಶಾಪ ದಯಮಾಡಿ ಇದನ್ನು ಪರಿಹರಿಸಿ ಕಾಪಾಡಬೇಕು ಪ್ರಭುವೇ ಭಯಪಡಬೇಡ ರಜನೀಪತಿ ನಿನ್ನನ್ನು ಧರಿಸುವೆನು ನನ್ನ ಜಟಜುಟಾಗ್ರ ಭಾಗದಲ್ಲಿ ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು ಚಂದ್ರಮ್ಮ ನಿನ್ನ ಗಗನ ಮಾರ್ಗದ ದಿನಚರಿಯ ಸಂಚಾರ ಭಾಗದಲ್ಲಿ ಪ್ರತಿದಿನವೂ ಒಂದೊಂದೇ ಕಳೆ ಹೆಚ್ಚಿ ಹುಣ್ಣಿಮೆಯ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾಪೂರ್ಣ ಚಂದ್ರಮ್ಮನಾಗಿ ಮೆರೆದು ವಿಖ್ಯಾತನಾಗು ಧನ್ಯನಾದೆ ದಯಾಕರನ ದಿವ್ಯವಾಣಿಯ ಕಣ್ಣಾರೆ ಕಂಡೆ ಪ್ರಭು ಶಂಕರ Thank you.
ಧನ್ಯನಾದೆ ದಯಾಕರನ ದಿವ್ಯವಾಣಿಯಿಂದ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯಿದೆ ಆ ದಕ್ಷ ಬ್ರಹ್ಮನು ಮಾಡಿದ ಮಹತ್ತರವಾದ ಕಾರ್ಯವನ್ನು. ದೇವ, ಆದರೂ ಚಂದ್ರಮನು ಪಾವನಾದನು. ಒಂದೇ ಕಾಲದಲ್ಲಿ ಮೂರು ಮೂರ್ತಿಗಳಾದ ನಿಮ್ಮ ದರ್ಶನವನ್ನು ಮಾಡಿದ ನಾನೇ ಭಾಗ್ಯಶಾಲಿ. ಆಗಬಹುದು.